ಬೌದ್ಧ ಧಾರ್ಮಿಕ ತಾಣಗಳು ಮತ್ತು ಪ್ರಾಚೀನ ನೈಸರ್ಗಿಕ ಭೂದೃಶ್ಯಗಳಿಗೆ ಹೆಸರುವಾಸಿಯಾದ ಮಧ್ಯ ಶ್ರೀಲಂಕಾದ ಕ್ಯಾಂಡಿ ಎಂಬ ಸುಂದರವಾದ ಪಟ್ಟಣವು ಪರ್ವತಗಳಿಂದ ಆವೃತವಾದ ಪ್ರಸ್ಥ ಭೂಮಿಯಲ್ಲಿದೆ. ಭಗವಾನ್ ಬುದ್ಧನ ಹಲ್ಲಿನ ಅವಶೇಷಗಳು ವಾಸಿಸುವ ಹಲ್ಲಿನ ದೇವಾಲಯಕ್ಕೆ ಈ ನಗರವು ಹೆಚ್ಚು ಹೆಸರುವಾಸಿಯಾಗಿದೆ. ಗಿರಿಧಾಮವಾಗಿರುವುದರಿಂದ ನಗರವು ವರ್ಷವಿಡೀ ತಂಪಾದ ಮತ್ತು ಆಹ್ಲಾದಕರ ಹವಾಮಾನವನ್ನು ಹೊಂದಿರುತ್ತದೆ. ಅನೇಕ ಐತಿಹಾಸಿಕ ರಚನೆಗಳು ಮತ್ತು ವಸ್ತು ಸಂಗ್ರಹಾಲಯಗಳು ನಗರವನ್ನು ಅಲಂಕರಿಸುತ್ತವೆ. ಕ್ಯಾಂಡಿ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯ, ರಾಷ್ಟ್ರೀಯ ರೈಲ್ವೆ ವಸ್ತು ಸಂಗ್ರಹಾಲಯ, ಡಲಡಾ ಮಾಲಿಗಾವ ವಸ್ತು ಸಂಗ್ರಹಾಲಯ, ಕ್ಯಾಂಡಿಯ ರಾಯಲ್ ಪ್ಯಾಲೇಸ್, ದಂಬುಲ್ಲಾ ಗುಹೆ ದೇವಾಲಯ ಮತ್ತು ಭೈರವ ಖಂಡ ವಿಹಾರ ಬುದ್ಧ ಪ್ರತಿಮೆ ನಗರ ಪ್ರಮುಖ ಹೆಗ್ಗುರುತುಗಳಾಗಿವೆ. ಈ ದೇವಾಲಯದಲ್ಲಿ ಭಗವಾನ್ ಬುದ್ಧನ ಹಲ್ಲಿನ ಅವಶೇಷವನ್ನು ಇಡಲಾಗಿದೆ. ಅದಕ್ಕಾಗಿ ದೇವಾಲಯಕ್ಕೆ ಹಲ್ಲಿನ ದೇವಾಲಯ ಅಥವಾ ಟೆಂಪಲ್ ಆಫ್ ದ ಟೂತ್ ಅಂತ ಹೆಸರಿಸಲಾಗಿದೆ. ಹಿಂದೆ ರಾಜನ ಆಳ್ವಿಕೆ ಇದ್ದಾಗ ಯಶೆಲ್ಲ ಪರಿಹಾರ ಹಬ್ಬದ ಸಮಯದಲ್ಲಿ ಭಗವಾನ್ ಬುದ್ಧನ ಹಲ್ಲಿನ ಅವಶೇಷದ ಒಳ ಪೆಟ್ಟಿಗೆಗಳಲ್ಲಿ ಒಂದನ್ನು ರಾಜ ಆನೆಯ ಮೇಲೆ ನಗರದ ಸುತ್ತಲೂ ಮೆರವಣಿಗೆ ಕರೆದೊಯ್ಯಲಾಗುತ್ತಿತ್ತು. ನಂತರ ನರ್ತಕರು, ಡಮ್ಮರುಗಳು, ಧ್ವಜ ಮತ್ತು ಟಾರ್ಚ್ ಧಾರಕರು ಎಲ್ಲರೂ ತಮ್ಮ ಸಾಂಪ್ರದಾಯಿಕ ಉಡುಪಿನಲ್ಲಿ ಭಾಗವಹಿಸುತ್ತಿದ್ದರು. ದೇವಾಲಯದಲ್ಲಿ ಇರಿಸಿದಂತಹ ನೈವೇದ್ಯ. ಕ್ಯಾಂಡಿ ಲೇಕ್, ಇದನ್ನು ಹಾಲಿನ ಸಮುದ್ರ ಎಂದು ಕರೆಯಲಾಗುತ್ತದೆ. ಈ ಜಲ ಮೂಲವನ್ನು ಕ್ಯಾಂಡಿಯ ಕೊನೆಯ ರಾಜ ಶ್ರೀ ವಿಕ್ರಮ್ ರಾಜ್ ಸಿಂಗ್ ಅವರು ರಚಿಸಿದ್ದಾರೆ. ಮಿನುಗುವ ನದಿಯ ಕ್ಯಾಂಡಿಯ ಹೃದಯ ಭಾಗದಲ್ಲಿ ನೆಲೆಗೊಂಡಿದೆ ಮತ್ತು ಈ ಸ್ಥಳದ ನೈಸರ್ಗಿಕ ವೈಭವವನ್ನು ಹೆಚ್ಚಿಸುತ್ತದೆ. ಕ್ಯಾಂಡಿ ಸರೋವರವು ಟೂತ್ ರೆಲಿಕ್ ಪವಿತ್ರ ದೇವಾಲಯದ ಉದ್ದಕ್ಕೂ ಹರಿಯುತ್ತದೆ. ವಿಶ್ರಾಂತಿ ಮತ್ತು ಕೆಲವು ಆತ್ಮಾಲೋಕನದಲ್ಲಿ ತೊಡಗಿಸಿಕೊಳ್ಳಲು ಅದ್ಭುತವಾದ ಶಾಂತಿಯುತ ಹಿಮ್ಮೆಟ್ಟುವಿಕೆ. ಇದನ್ನು ಹಲವಾರು ಜಾನಪದ ಮತ್ತು ದಂತಕಥೆಗಳಿಂದ ತುಂಬಿದೆ. ಈ ನದಿಯ ಮಧ್ಯದಲ್ಲಿ ಒಂದು ಸಣ್ಣ ದ್ವೀಪ ಇದೆ. ಇದನ್ನು ರಾಜ ಸಿಂಗ್ ಅವರು ಸ್ನಾನದ ಉದ್ದೇಶಕ್ಕಾಗಿ ಬಳಸುತ್ತಿದ್ದರೆಂದು ಹೇಳಲಾಗುತ್ತದೆ. ಅದನ್ನು ಅರಮನೆಯ ರಹಸ್ಯವಾಗಿ ಸುರಂಗದಿಂದ ಜೋಡಿಸಲಾಗಿದೆ. ಹಬ್ಬದ ದಿನವಾಗಿದ್ದರಿಂದ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತಿದ್ದವು. ರಾಜರ ಕಾಲದಲ್ಲಿ ಮಾಡಿರುವಂತಹ ಪೇಂಟಿಂಗ್ಗಳು. ದೇವಾಲಯಕ್ಕೆ ಬಂದಂಥ ಭಕ್ತರು ದೀಪ ಬೆಳಗಿಸುವಂತಹ ಜಾಗ. ರಾಜರ ಕಾಲದಲ್ಲಿ ಇದ್ದಂಥ ಆನೆ ಇದು. ರಾಜ ಮನೆತನಕ್ಕೆ ಇಷ್ಟವಾದಂಥ ಆನೆ. ಸುಮಾರು 35 ವರ್ಷಗಳ ಕಾಲ ಸೇವೆಗೈದಂಥ ಆನೆ. ಅದಕ್ಕೋಸ್ಕರ ರಾಜ ಇದನ್ನು ತೀರಿ ಹೋದ ನಂತರ ಇದರ ಆಕೃತಿಯನ್ನು ಇಲ್ಲಿ ಮಾಡಿ ಇರಿಸಲಾಗಿದೆ.
ಶ್ರೀಲಂಕಾದಲ್ಲಿ ಇರುವಂತಹ ಮಾರುತಿ ಗಾಡಿಗಳು. ಮಗುವ ಮರೆಮಾಚಿ ನೀ ನಗೆಯ ಚೆಲ್ಲಿದ್ದೆ, ಒಮ್ಮೆ ಬಂದು ನೋಡು, ಎದೆಯ ತುಂಬ ಬಗೆ ಬಗೆಯ ಹೂಗಳು ಅರಳಿ ನಿಂತಿವೆ, ನೀ ಒಮ್ಮೆ ಬಂದು ನೋಡು.